ಹೇಳಿದ ಸ್ಥಾನವೂ ಇದೆಯಲ್ಲವೇ? ಹೇ ಭಗವಾನ್ ಭಾಸ್ಕರ, ಸೃಷ್ಟಿಯ ಜಗತ್ತನ್ನು ಮೊದಲಿಂದ ಬೆಳಗುತ್ತಿರುವ ನೀನು, ನಾನು ಇಲ್ಲಿ ಯಾವ ಭಾಗ್ಯವನ್ನು ಪಡೆಯಬೇಕೆಂದು ಬಂದಿರುವೆನೋ ಹೋ ಭಾಗ್ಯವನ್ನು ಕರುಣಿಸಿ ನನ್ನ ಜೀವನವು ಪದಭ್ರಷ್ಟವಾಗದಂತೆ ಸದಾ ಧರ್ಮದ ದಾರಿಯಲ್ಲಿ ನಡೆಸಿಕೊಂಡು ಹೋಗುವಾರ ನೀನದು. ಸಪ್ತಾಶ್ವರತಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ ಪ್ರಣಮಾಮ್ಯಹಂ. ಹೇ ದೇವ ದೇವ ಪರಮಾತ್ಮ, ಹರಿಯಲಾರದ ಗೋರಸಲ್ ದೇಹದಾಪ್ತಿಯೊಳ್ ಮುಳ್ಳುಗಿಹೇನ ಹರಿಯಲಾರದ ಗೋರಸಲ್ ದೇಹದಾಪ್ತಿಯೊಳ್ ಮುಳ್ಳುಗಿಹೇನ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದೋ ಭಾಸ್ಕರ ಹರಿಯಲಾರದ ಘೋರ ಸಂದೇಹ. ಬಂದು ಬಾಂಧವರೆಂಬ ಪಾಶದಿ ಸಿಲುಕಿ ನಂದೆನು ಎಂದು ತಾಪದೆ ಬಂದು ಬಾಂಧವರೆಂಬ ಪಾಶದಿ ಸಿಲುಕಿ ನಂದೆನು ಹಿಂದು ತಾಪದಿ ನೀಗಿಸೋ ಶೋಧನಯ ಗೈಯದೆ ನೀಗಿಸೋ ಶೋಧನಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ ಶಾಂತಿ ನೀಡೋ ಶ್ಯಾಮಲಾಂಗ ಹರಿಯಲಾರದ ಘೋರ ಸಂದೇಹ ಭಾಸ್ಕರ ಭಾಸ್ಕರ ಭಾಸ್ಕರ. ಓಂ ಸೂರ್ಯದೇವಾಯ ನಮಃ. ಓಂ ಭಾಸ್ಕರಾಯೇ ನಮಃ. ಓಂ ಸೂರ್ಯದೇವಾಯ ನಮಃ. ಕರ್ಣ, ಮಗು ಕರ್ಣ, ಯಾರು ತಾಯಿ? ನನ್ನ ಏಕಾಗ್ರತೆಯನ್ನು ಹೇಗೆ ಭಂಗಪಡಿಸಿದೆಯಮ್ಮ? ಕುಮಾರ, ನೀನು ಪೂಜಿಸುತ್ತಿರುವ ಆ ಸರ್ವಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನ ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ತಾಯಿ, ನೀನು ಏನು ಹೇಳುತ್ತಿರುವೆಯೋ ತಿಳಿಯದು. ಹೋದರೆ ನಿನ್ನ ಕಣ್ಣುಗಳಿನ ಕರುಣಾ ದೃಷ್ಟಿಯು ನನ್ನ ಮನಸ್ಸಿನ ಹಿಮವನ್ನು ಕರಗಿಸುತ್ತಿದೆ. ನಿನ್ನ ಧ್ವನಿಯೋ ನನ್ನಂತರಂಗದಲ್ಲಿ ಸೇರಿಕೊಂಡಿದ್ದ ಸವಿ ನೆನಪನ್ನು ಚೇತರಿಸುತ್ತದೆ. ನೀನು ಯಾರು ತಾಯಿ? ನಮ್ಮಿರುವರ ಸಂಬಂಧವೇನು? ನನ್ನ ಜನ್ಮ ವೃತ್ತಾಂತವನ್ನು ನೀನು ತಿಳಿಸಬಲ್ಲಯ? ಕುಮಾರ, ಈ ನಿರ್ಭಾಗ್ಯಳನ್ನ ಕುಂತಿ ಎಂದು ಕರೆಯುವರು ಕರ್ಣ. ಕುಂತಿದೇವಿ, ಪರಮ ಭಾಗ್ಯವತಿ ಜನನಿ ಕುಂತಿದೇವಿ. ಹೌದು ಕುಮಾರ. ಎತ್ತವಳ ಮಗನ ಪ್ರೀತಿಯ ಮಗನಾಗದೆ ಅವಳ ಅಕ್ಕರೆಯ ತೋಳು ತಕ್ಕಿಳಿ ನಲಿಯುವ ಪುಣ್ಯ ವಿಶೇಷ ವಂಚಿತನಾದ ಈ ಪಾಪಿ ಕರ್ಣನಿಗೆ ಇಂದು ದರ್ಶನವಿಟ್ಟೆಯ ತಾಯೇ. ಇದೋ ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ಕೀರ್ತಿಶಾಲಿಯಾದ ಕುಮಾರ. ಎಂತಹ ಕೀರ್ತಿ ಅಮ್ಮ, ನನ್ನದು ಎಂತಹ ಕೀರ್ತಿ! ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ.
ಮರುಕ್ಷಣವೇ ಜಲಗೆದೆಯಂತೆ ಮಗುವ ಮನಾಲಾಗ ಏನೊಂದನು ಹರಿಯೇ ಮಗುವ ಮನಾಲಾಗ ಏನೊಂದನು ಹರಿಯೇ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದವರು ಜಲವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ನಾ ಮಾಡಿದ ಅಪರಾಧ ಏನೊಂದು ತಾಯೇ ನಾ ಮಾಡಿದ ಅಪರಾಧ ಏನೊಂದು ತಾಯೇ ಅಕ್ಷಮವೆನಿಸೆ ಜೀವವರೆದೆ ಅಕ್ಷಮವೆನಿಸೆ ಜೀವವರೆದೆ ಮಗನೆಂಬ ಮಮಕಾರ ಏಕಿಲ್ಲ ತಾಯೇ ಅಮ್ಮ ಅಮ್ಮ ಜನಿಸಿದ ಮರುಕ್ಷಣವೇ ಮಗನೆಂಬ ಮಮಕಾರ ಹೇಗಿಲ್ಲ ತಾಯೇ ಐವರ ಮಾತೆ ನಿನಗಿರುವುದೇ ಕೊರತೆ ಐವರ ಮಾತೆ ನಿನಗಿರುವುದೇ ಕೊರತೆ ಬಹುದಿನದ ಬಯಕೆ ಫಲಿಸಿತಮ್ಮ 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 ಹುಟ್ಟಿದ ಕೂಡಲೇ ನನ್ನನ್ನು ಗಂಗೆಯಲ್ಲಿ ಎಸೆಯಲು ನಾನು ನಿನಗ ಮಾಡಿದ ದ್ರೋಹವಾದರೂ ಏನು ತಾಯಿ ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟು ಅಕ್ಕರೆಯಿಂದ ಸಾಕುತ್ತಲವು ಆದರೆ ನಿರ್ದಯವಾಗಿ ನನ್ನನ್ನು ಗಂಗೆಯಲ್ಲಿ ತೇಲಿ ಬಿಡಲು ನಾನು ನಿನಗೆ ಮಾಡಿದ ಅಂತಹ ದ್ರೋಹವಾದರೂ ಏನು ತಾಯಿ ಅಯ್ಯೋ ಅಲ್ಲಿದ್ದ ಜಲಚರಗಳು ಈ ಪಾಪಿಯ ದೇಹವನ್ನು ತಿನ್ನದೇ ಆಗೇ ಬಿಟ್ಟವಲ್ಲ ಪಾಂಡು ವಂಶದ ಮಹಾವೃಕ್ಷದಿಂದ ನನ್ನನ್ನು ಕಿತ್ತು ಬಿಸಿದು ಅಪಮಾನವಿರುವುದ ಕ್ಷೇತ್ರದಲ್ಲಿ ಏಕೆ ತಳ್ಳಿದೆ ತಾಯಿ ಕರ್ಣಾರ್ಜುನರ ಮಧ್ಯೆ ಸೋದರ ಸಂಬಂಧವನ್ನು ಸೇರಿಸಬೇಕಾಗಿದ್ದ ನೀನು ನಮ್ಮಿರುವರಲ್ಲಿ ದ್ವೇಷದ ಕಮರಿಯಲ್ಲಿ ಏಕೆ ಸೃಷ್ಟಿಸಿದೆ ತಾಯಿ ಅಮ್ಮ ಈ ಪ್ರಪಂಚವೆಲ್ಲವೂ ನನ್ನನ್ನು ಹೀನಸೂತ ಎಂದು ಆಡಿಸುತ್ತಿದ್ದಾಗ ನೀನು ಒಂದು ಮಾತಿನಿಂದ ಬಗೆಹರಿಸಬೇಕಾಗಿದ್ದ ನೀವು ಏಕೆ ಸುಮ್ಮನಾದ ಜನನಿ ಅಮ್ಮ ನನ್ನ ಪ್ರಶ್ನೆಗಳಿಗೆ ಉತ್ತರವಿಲ್ಲವೇ ತಾಯಿ ಇರಲಿ ನನ್ನ ಪ್ರಶ್ನೆಗಳು ಪ್ರಶ್ನೆಗಳಾಗಿಯೇ ಉಳಿಯಲಿ ನೀನು ಎಷ್ಟೇ ಆದರೂ ನನ್ನ ಹೆತ್ತ ತಾಯಿ ದೈವಕ್ಕೆ ಸಮಾನಳು ನಿನ್ನನ್ನು ದೂಷಿಸಿದರೆ ಪರಮ ಪಾಪಿ ಆಗುವುದು ಇಷ್ಟು ದಿವಸ ಮೇಲಾದರೂ ಈ ಪಾಪಿಯ ಕರ್ಣನ ಮೇಲೆ ಕರುಣೆ ಇಟ್ಟೆಲ್ಲ ದರ್ಶನ ತೋರಿದ್ದೆಲ್ಲ ಈ ಉಪಕಾರದ ಭಾರವನ್ನು ಯಾವ ಜನ್ಮದಲ್ಲಿ ತೀರಿಸಲಿ ತಾಯಿ ಯಾವ ಜನ್ಮದಲ್ಲಿ ತೀರಿಸಲಿ
ಪರಿತಪಿಸಿ ನಾ ಬಂದೆನು, ಪರಿತಪಿಸಿ ನಾ ಬಂದೆನು ಕಂದ ಬಾರ ನಿನ್ನ ತಾಯಿ ನಾನಿನಯ ಈ ಜೀವ ನಿನದೇ ಕುಮಾರ, ನೀನು ಹೀಗೆಲ್ಲ ಮಾತನಾಡಬಾರದು. ನಾನೀಗಾಗಲೇ ನೊಂದು ಬೆಂದು ಹೋಗಿರು ಕರ್ಣ. ಈ ನಿನ್ನ ಮಾತುಗಳು ನನ್ನನ್ನು ಶೂರಂತಿರುತ್ತಿರುವುದು ಕಂದ. ಈ ನಿನ್ನ ತಾಯಿಯ ಹೃದಯವನ್ನು ಪರರು ಅರಿಲಾರರು ಕರ್ಣ. ಬಾಲ್ಯದಲ್ಲಿ ನಿನ್ನ ವಿಚಾರದಲ್ಲಿ ನಾನು ಮಾಡಿದ ಅಪರಾಧವನ್ನು ಇದುವರೆಗೂ ಯಾರ ಸಗಡು ಹೇಳಲಾರದೆ ನನ್ನ ಉದರದಲ್ಲಿಟ್ಟುಕೊಂಡು ನಾನೆಷ್ಟು ನೋವನ್ನು ಅನುಭವಿಸಲಿಲ್ಲ. ಆ ಪರಮಾತ್ಮನಿಗೆ ಮಾತ್ರ ಗೊತ್ತು ಕರ್ಣ. ಕುಮಾರ, ನೀನು ಜೀವಿಸಿರುವ ವಿಚಾರ ನನಗೆ ತಿಳಿದಿರಲಿಲ್ಲ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನೆಂದು ತಿಳಿಯಿತು. ಕುಮಾರ, ಬಾಲ್ಯದಲ್ಲಿ ನೀನೆಷ್ಟು ನೋವನ್ನು ಅನುಭವಿಸಿರುವೆಯೋ ಅದಕ್ಕೆಲ್ಲ ನಾನೇ ಕಾರಣಳು. ನಾನು ಪಾಪಿ ಕರ್ಣ, ನನ್ನನ್ನು ಕ್ಷಮಿಸು ಪುತ್ರ, ಕ್ಷಮಿಸು. ಅಮ್ಮ, ನೀನು ಈ ರೀತಿ ಮಾತನಾಡುತ್ತಿರುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ. ನೀನು ಪವಿತ್ರಳು. ನಿನ್ನ ಪಾದ ಪೂಜೆಯನ್ನು ಮಾಡಿದ ಪಾಂಡವರಲ್ಲವೇ ಸುಕೃತಿಗಳು. ನಿನ್ನ ಗರ್ಭದಲ್ಲಿ ಜನಿಸಿ ನಾನು ನದಿಯ ಪಾಲಾದೆ. ನನ್ನ ಕರ್ಮವೇ ನನ್ನನ್ನು ನಿನಗೇಡು ಮಾಡಿತು. ನನ್ನ ಕರ್ಮವೇ ನನ್ನನ್ನು ಗುರು ಶಾಪದಿಂದ ಮಣಿಸಿತು. ನನ್ನ ಕರ್ಮವೇ ನನ್ನನ್ನು ಕುಲಗೇಡಿ ಎಂದು ಜರುಗಿತು. ನನ್ನ ಕರ್ಮವೇ ಭೀಷ್ಮರ ಬುದ್ಧಿ ಮಾತನ್ನು ಮೀರಿಸಿತು. ಆದರೆ ನೀನು ವೀರಮಾತೆ, ಪವಿತ್ರಳು, ಪಂಚಪಾಂಡವರೆಂಬ ಮಹಾಪುತ್ಥಳಿಗಳನ್ನು ಜಗತ್ತಿಗೆ ಪ್ರಕಟಿಸಿದ ವೀರಮಾತೆ. ಧರ್ಮರಾಯ, ಭೀಮಾರ್ಜುನ, ನಕುಲ ಸಹ ದೇವಾದಿಗಳಿಗೆ ಹಾಲುಣಿಸಿ ತುತ್ತುಣಿಸಿ ಪವನದ ತೊಟ್ಟಲಲ್ಲಿ ಆಡಿಸಿದ ಕೈಗಳಿಂದ ಒಮ್ಮೆಯಾದರೂ ನನ್ನನ್ನು ಆಡಿಸಬಲ್ಲೆಯಾ? ಇಲ್ಲ ತಾಯೇ, ಇಲ್ಲ. ಬಿಡು. ಈ ಪಾಪಿಗಳಿಗೆ ಅಂತಹ ಪುಣ್ಯವು ಎಲ್ಲೂ ಲಭಿಸಬೇಕು. ಬಿಡು ತಾಯಿ ನಿನ್ನ ಚಿಂತೆಯನ್ನು. ಕುಮಾರ್, ಆದದ್ದು ಆಗಿ ಹೋಯ್ತು. ಈಗಲಾದರೂ ನಿನ್ನ ಸಹೋದರನೇ ಸೇರಿ ಸೌಖ್ಯವಾಗಿ ಬಾಳು. ಆ ವೈರಿಗಳಾದ ಕೌರವರೊಡನೆ ಸೇರಿ ಕೇಡನ್ನು ಬಯಸಬೇಡ. ಸೋಭ್ರಾತ್ರದಾನ ಮಾಡು ಕುಮಾರ. ಅಮ್ಮ, ಇದೊಂದು ವಿಚಾರವನ್ನು ಬಿಟ್ಟು ಬೇರೆ ಏನಾದರೂ ಹೇಳುತ್ತಾಯೇ? ಸಂತೋಷದಿಂದ ನಿನ್ನ ಅಡಿದವರಿಗೆ ಪ್ರಶ್ನು. ನಾನು ಜೀವಿಸಿರುವವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ. ಕುಮಾರ, ಅದು ಆಗಲ್ಲ. ನಿನ್ನ ಹೆತ್ತ ತಾಯಾದ ನಾನು ನಿನ್ನಲ್ಲಿ ಭಿಕ್ಷೆ ಬಿಡುತ್ತಿರುವೆನು ಕರ್ಣ. ಅವರಲ್ಲಿರುವ ವೈರವನ್ನು ಕಳೆ ಪಾಂಡವರನ್ನು ಉಳಿಸು ಕುಮಾರ. ಅಮ್ಮ, ವೀರಮಾತೆ, ನೀನೇ ಹೇಳು. ಪರೆದಾತನೇ ನನ್ನನ್ನೇ ನಂಬಿರುವಾಗ ಆತನ ಕಾರ್ಯವೆಲ್ಲವೂ ನನ್ನಿಂದಲೇ ಸಾಧಿತವಾಗಬೇಕಾಗಿರುವುದರಿಂದ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ತೊರೆದರೆ ಕೊಲೆ ಪಾದಕ್ಕಿಂತಲೂ ಕೊನೆಯಾಗುವುದಿಲ್ಲವೇ? ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳರೆ, ಹುಟ್ಟುವ ಮೊಮ್ಮಕ್ಕಳು ನನ್ನ ಶಪಿಸರೆ. ನೀನೇ ಹಿತಬೋಧನೆ ಮಾಡುತ್ತಾಯೇ, ನೀನೇ ಹಿತಬೋಧನೆ ಮಾಡು. ನಿಶ್ಚಯ ಕುಮಾರ್, ಪಾಂಡವರು ನಿನ್ನ ಬೆನ್ನೆ ಹಿಂದೆ ಬಿದ್ದ ಸಹೋದರಲ್ಲವೇ? ಅವರ ಕ್ಷೇಮವು ನಿನ್ನ ಕ್ಷೇಮವಲ್ಲವೇ? ಅವರನ್ನು ಕಾಪಾಡುವುದು ಹಿರಿಯನಾದ ನಿನ್ನ ಧರ್ಮವಲ್ಲವೇ? ಕುಮಾರ, ನೀವಾರೂ ಜನ ಸೇರಿ ರಾಜ್ಯ ಭಾರ ಮಾಡೋದು ನಾನು ನೋಡಿ ಸಂತೋಷ ಪಡಬಾರದು ಕರ್ಣ. ಅಮ್ಮ, ನನ್ನ ಮಾತೃವಾದ ನೀನು ಮಾತೃ ಧರ್ಮವನ್ನೇ ಮರೆತು ಮಾತನಾಡುತ್ತಿರುವೆ ಜನನಿ. ಸಾಮಾನ್ಯವಾಗಿ ನಿರಾಯಾಸವಾಗಿ ದೊರಕುವ ಮಾತೃ ಪ್ರೇಮವನ್ನೇ ಕೊಡಲಾಗದ ನೀನು ಈಗ ರಾಜ್ಯದ ಆಸೆಯನ್ನು ತೋರಿಸುತ್ತಿರುವ ಜನನಿ. ಅಮ್ಮ, ಆ ಪಾಂಡವರು ನನ್ನ ಸೋದರರೆಂಬ ಭಾವನೆಯೇ ನನ್ನಲ್ಲಿ ಇರಲಿಲ್ಲ. ಇದರಲ್ಲಿ ನನ್ನ ತಪ್ಪೇ ಅಮ್ಮ. ಶ್ರೀಕೃಷ್ಣ ಪರಮಾತ್ಮನು ತನ್ನ ಪ್ರಾಣವೇ ಪಾಂಡವರ ಪ್ರಾಣ ಎಂದು ಹೇಳಿರುವಾಗ ಅವರ ಪ್ರಾಣಕ್ಕೆ ತೊಂದರೆ ಎಂದರೇನು ತಾಯಿ? ಬಿಡು ತಾಯೇ ನಿನ್ನ ಚಿಂತೆಯನ್ನು. ದುರ್ಯೋಧನ, ನೀನು ಆ ನನ್ನ ಪಾಂಡವರಲ್ಲಿ ದ್ವೇಷವಿಟ್ಟಿರುವಾಗ ಹೇಗೆ ತಾನೇ ಭಯಪಡಿದಿರಲಿ? ಹೋಗಲಿ ಬಿಡು ಕುಮಾರ್. ಅವರದ್ದೇ ಕೂಡಿ ಬಾಳುವ ಇಚ್ಛೆ ಇಲ್ಲದಿದ್ದರೂ ಪರವಾಗಿಲ್ಲ ಕರ್ಣ. ಯುದ್ಧದಲ್ಲಿ ಪರೋನ್ಮುಖನಾಗು ಕಂದ. ಅಮ್ಮ, ಈ ಕರ್ಣನು ಅಂತಹ ನೀಚನಲ್ಲ ತಾಯಿ. ನನ್ನೆರಡು ಬಾಹುಗಳಲ್ಲಿ ಬಲವಿರುವವರೆಗೂ ಹೋರಾಡಿ ನನ್ನ ಸ್ವಾಮಿಗಾಗಿ ಮುಡಿಯುವೆನು. ಅಮ್ಮ, ಆತ ನನ್ನ ಮೇಲಿಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ? ಈ ಪ್ರಪಂಚವೇ ನನ್ನನ್ನು ಹೀನ ಸೂತ ಎಂದು ಹೀಯಾಳಿಸುತ್ತಿದ್ದಾಗ ನನ್ನನ್ನು ಬಾಚಿ ತಪ್ಪಿ ಅಂಗದೇಶದ ಹರಸನನ್ನಾಗಿ ಮಾಡಲಿಲ್ಲವೇ? ಈ ಕುರು ಸಾಮ್ರಾಜ್ಯದ ಮಂಡಿಲಕ್ಕನನ್ನಾಗಿ ಮಾಡಿ ಪ್ರಾಣದಂತೆ ಹೃದಯದ ಸಕ್ಕದಂತೆ ನನ್ನನ್ನೇ ನಂಬಿಕೊಂಡು ಇದ್ದವು ಮಾಡಿರುವಾಗ ಅಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ತೊರೆಯುವುದು ಧರ್ಮವೇ? ಸರ್ವತಾಗಲಾರದು, ಪರಮುಖನಾಗಲಾರೆ ತಾಯಿ. ಕುಮಾರ, ಹೋಗಲಿ ಬಿಡು. ನನ್ನದೊಂದು ಮಾತನ್ನಾದ ನಡೆಸಿಕೊಡು. ಯುದ್ಧದಲ್ಲಿ ಪಾಂಡವರು ಎದುರಿಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡಯ್ಯ. ಅವರನ್ನು ಉಳಿಸು ಕರ್ಣ, ಉಳಿಸು. ಆಗಬಹುದು ತಾಯಿ, ಆಗಬಹುದು.
ಯಾರನ್ನಾದರೂ ಉಳಿಸೋನು ಅರ್ಜುನನ ಮಾತ್ರ ಉಳಿಸಲಾರೆ ತಾಯೇ. ಕುಮಾರ, ಏನ್ ಹೇಳುತ್ತಿರ್ಬೇಕಂದ? ಹೌದು ತಾಯಿ, ಅರ್ಜುನರೊಡನೆ ನಾನು ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷಪಟ್ಟರೆ ಈ ನನ್ನ ಜನ್ಮ ಸಾರ್ಥಕವಾಗುವುದು ತಾಯಿ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮೀರ್ವರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನವಿರುವುದು. ನನ್ನಿಂದಲೇ ಅರ್ಜುನನು ಮೃತನಾದನು, ಅರ್ಜುನನಿಂದಲೇ ನಾನು ಮೃತನಾರು. ಕರ್ಣ, ನಿನಗೆ 5 ಜನ ಮಕ್ಕಳು ಉಳಿದೇ ಉಳಿಯೋರು. ಬಿಡುತ್ತಾಯಿ ನೀನು ಚಿಂತೆಯನ್ನು. ವತ್ಸ, ಅರ್ಜುನನ ಮೇಲೆ ತಕ್ಕಾಗಿ ಇಷ್ಟೊಂದು ದ್ವೇಷ. ಹೋಗಲಿ ಬಿಡು, ಅಧಿಕವಾಗಿ ನಾನು ನಿನಗೆ ತೊಂದರೆಗೊಳಿಸಲಾರೆ. ಕರ್ಣ, ಕೊನೆಯದಾಗಿ ನನ್ನದೊಂದೇ ಒಂದು ಮಾತನ್ನಾದರೂ ನಡೆಸಿಕೊಳ್ಬೇಕು ಕುಮಾರ. ಏನು ಹೇಳುತ್ತಾಯೇ? ಸತ್ಯವಾಗಿ ನಡೆಸಿಕೊಳ್ಬೇಕು ಕುಮಾರ. ಅಮ್ಮ, ನಿನ್ನ ಗರ್ಭದಲ್ಲಿ ಜನಿಸಿದ ನಾನು ನಿನ್ನದೊಂದು ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಎಂದು ಭಾವಿಸಿದೆಯಾ ತಾಯೇ? ನುಡಿಯದಂ ನಡೆಸಲಾರದ ಕಡುಕೂಳನೆ ಈ ಕರ್ಣಪೆಳ್ ಸೂರ್ಯ ತನುಜವು. ಬಿಡು ಬಿಡು ಚಿಂತೆಯನು ಮಾತೆಯೇ, ಬಿಡು ಬಿಡು ಚಿಂತೆಯನು ಮಾತೆಯೇ, ನಡೆಯಿಸುವೆ ಧರ್ಮದಾಣೆ ಅರ್ಪಿತ ನಾಣೆ ಜನನೀ ಜನನೀ. ಕುಮಾರ್, ಆಯುಷ್ಯದವರು ಎಲ್ಲಿಯಾದರೂ ಬದುಕಿಕೊಳ್ಳುವರು ಕಂದ. ಅದೇ ಎತ್ತ ಹೊಡಲಿಕ್ಕೆ ಸಂತೋಷ. ಕರ್ಣ, ನೀನು ಮಾತ್ರ ತೊಟ್ಟ ಬಾಣವನ್ನು ತೊಡೆದಿರು ಕುಮಾರ. ಆಗಬಹುದು ಆಗಬಹುದು ತಾಯಿ. ಏ ಪ್ರಾಣ ಸಖ, ಏ ನನ್ನ ಕೌರವ ಸ್ವಾಮಿ, ಈಗಲೀಗ ನೀನು ಕೆಟ್ಟೆ. ಪಂಚಭೂತಗಳಿರ, ಅಷ್ಟದಿಕ್ಪಾಲಕರುಗಳಿರ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ಕವಚವನ್ನು ಅಪಹರಿಸಿದನು. ಅವನ ದುರಾದೃಷ್ಟಕ್ಕೆ ವಿದುರನು ಬಿಲ್ಲು ಮುರಿದಾಕಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಮನಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ಈ ನನ್ನ ಎತ್ತ ತಾಯಾದರೂ ತೊಟ್ಟ ಬಾಡು ತೊಳಬೇಡ ಎಂದು ವಾಗ್ದಾನ ಮಾಡಿರುವನು. ಮಾಡಲಿ, ಪ್ರಪಂಚ ದೈವ ಕುಲ ಎಲ್ಲ ಸಂಚು ಮಾಡುತ್ತಿರುವುದು ಮಾಡಲಿ. ನನ್ನೆರಡು ಬಾವುಗಳಲ್ಲಿ ಬಲವಿರುವವರೆಗೂ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಳೆಯುವನು. ಉಳಿದಿದ್ದು ದೈವಿಚ್ಛೆ. ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವದು ನಾ ಬಿಡಲಲ್ಲೇ. ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡಲಲ್ಲೇ. ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯ ಜನನೀ. ಸಂದೇಹವ ಬಿಡು ಅಮ್ಮ, ಸಂದೇಹವ ಬಿಡು ಅಮ್ಮ. ಈ ಕರ್ಣನ ಮಾತಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾಮತ್ತಂದ. ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾಮತ್ತಂದ. ಮುಗಿಲೆ ಇಳಿದು ಬರಲಿ, ಈ ದರೆಯ ಬಿರಿದು ನಿಲ್ಲಲಿ. ಇಳಿದು ಬರಲಿ, ನೀ ದರೆಯ ಬಿರಿದು ನಿಲ್ಲಲಿ. ನಿನ್ನಾಳೆ ಸತ್ಯವಮ್ಮ, ಇಟ್ಟಾಳೆ ತಪ್ಪೆ ನಮ್ಮ. ಬಿಡು ಚಿಂತೆಯ ಜನನೀ. ಶ್ರೀಕೃಷ್ಣನ ಕುಟುಂಬೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಖಂಡಿತ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬನ್ನಿ ಜನನಿ. ಅಮ್ಮ, ನಾನು ಅದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ? ಹೇಳು ಕುಮಾರ. ಸತ್ಯವಾಗಿ ನಡೆಸಿಕೊಡುವೆಯಾ? ಶ್ರೀಕೃಷ್ಣನ ಪಾದ ಸಾಕ್ಷಿಗೂ ನಡೆಸಿಕೊಡುತ್ತೇನೆ ಕಂದ. ಅಮ್ಮ, ಹೆತ್ತ ತಾಯ ಪ್ರಥಮ ದರ್ಶನದಿಂದ ಆಯಿತು. ಬಹುಶಃ ಇದು ಕೊನೆಯ ದರ್ಶನವೆಂದು ತೋರುತ್ತಿರುವುದು. ಕುಮಾರ,
ಈ ಯುದ್ಧ ಮುಗಿಯುವವರೆಗೂ ನಾನು ಇಂತಹವನೆಂಬ ವಿಚಾರವನ್ನು ಯಾರಲ್ಲಿಯೂ ಹೇಳಬೇಡ ತಾಯೇ. ಕರ್ಣ, ದೈವವಶ ದೈವವಶ ದೈವವಶಾತ್ ಈ ಯುದ್ಧದಲ್ಲಿ ಮಡಿದರೆ ಸತ್ಯಸಂಧನಾದ ಧರ್ಮರಾಯನಿಂದಲೇ ನನ್ನ ಉತ್ತರಾಕ್ರಿಯೆಗಳನ್ನು ಮಾಡಬೇಕೆಂದು ಬೇಡಿಕೊಳ್ಳುವೆನು ತಾಯಿ. ಅಯ್ಯೋ ಕುಮಾರ, ಇಂತಹ ಸಂಕಟ ನಾಶಗಳಿಂದ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯ ಈ ಪ್ರಪಂಚದಲ್ಲೇ ಇಲ್ಲದಾಗಿ ಹೋಗಲಿ ಕುಮಾರ, ಹೋಗಿ ಬರಲಿ ಕುಮಾರ. ಹೋಗಿ ಬಾ. ದೈವಾನುಕೂಲವಿಲ್ಲದವರು ಈ ಪ್ರಪಂಚದಲ್ಲೂ ಬದುಕಿದ್ದವರು ವ್ಯರ್ಥವಲ್ಲವೇ? ಇರಲಿ, ನನ್ನ ಸ್ವಾಮಿಗಿಚ್ಚಿಂತು ಕಿಚ್ಚನಾಗಿ ನನ್ನ ಸ್ವಾಮಿಗಾಗಿಯೇ ಮಡಿಯುವನು, ಉಳಿದಿದ್ದು ದೈವಿಚ್ಛೆ. ಅರಿತವರಾರೋ ವಿಧಿಲಿಲ್ಲ ಮಾಯೆಯ ತಿಳಿದವರಾರಿಹರೋ ದೇವಾ ಹರಿಯಲ ಸಾಧ್ಯವೋ. ಅರಿತವರಾರೋ ವಿಧಿಲಿಲ್ಲ ಮಾಯೆಯ ತಿಳಿದವರಾರಿಹರೋ ದೇವಾ ಅರಿಯಲ ಸಾಧ್ಯವೋ. ಮಾನವನಾಗಿ ಜನಿಸಿರುವವರು ಯಾರಾದರೂ ಯಾಗಿ ಹರೇ. ಮಾನವನಾಗಿ ಜನಿಸಿರುವವರು ಯಾರಾದರೂ ಯಾಗಿ ಹರೇ. ಭೋಗವಿದ್ದರೂ ಸರಿ ಶ್ರೀಹರಿ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ನೀ ಹಾಡಿದಂತೆ ಆಡಲೇಬೇಕು. ನೀ ಹಾಡಿಸಿದಂತೆ ಆಡಲೇಬೇಕು. ಆಡಿಸಿ ನೋಡಿ ನೀನಗಬೇಕು. ಅರಿತವರಾರ ವಿಧಿಲಿಲ್ಲ ಮಾಯೆಯ ತಿಳಿದವರಾರಿಹರೋ ದೇವಾ ಹರಿಯಲ ಸಾಧ್ಯವೋ. ಪರಾಜಿತರಾದರು. ಇನ್ನೇನು ನಮ್ಮ ವಿಜಯ ಸೂರ್ಯ ಬೆಳಗಿದನೆಂದರೆ ದ್ರೋಣರ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಗ್ನವಾಯಿತು. ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಪ್ರಯತ್ನಿಸಿದೆ, ವಿಫಲನಾಗಿ ಹಿಂತಿರುಗಿದೆನು. ಭೀಮಸೇನ, ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಇನ್ನೊಂದು ಭಾಗದಲ್ಲಿ ಸಂಸಪ್ತರೊಡನೆ ಕಾದಾಡುತ್ತಿರುವರು. ಅವರು ಈಗಲೇ ಬರುವ ಸಂಭವವಿಲ್ಲ. ಭೀಮಸೇನ, ಇದರ ಉಪಾಯವೇನು? ಜಾಗೃತೆಯಾಗಿ ಒಂದು ಉಪಾಯವನ್ನು ಮಾಡಲೇಬೇಕು ಅಣ್ಣ. ಇಲ್ಲ ಇದ್ದರೆ ನಮ್ಮ ಪರಾಜಯವು ನಿಶ್ಚಿತ. ಎಂತಹ ಮಾತು ದೊಡ್ಡಪ್ಪ. ನಿಮ್ಮ ಕೈಯಲ್ಲಿ ಈಗದೇ ಇರುವಾಗ ನನ್ನ ಪೂಜ್ಯ ತಂದೆ ಕಪಿಧ್ವಜ ಯುದ್ಧ ಭೂಮಿಯಲ್ಲಿ ಹಾರಾಡುವಾಗ ಪಾಂಡವರಿಗೆ ಅಪಜಯವೇ? ದೊಡ್ಡಪ್ಪ, ಇಂಥ ನಮಗೆ ಒದಗಿರುವ ಇಂಥ ಆಪತ್ತಾದರೇನು? ಕುಮಾರ, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತವಾದ ಬಾಣದಿಂದ ನಮ್ಮ ಸೈನ್ಯವೆಲ್ಲೂ ಹತವಾಗುತ್ತಿರುವುದು. ದೊಡ್ಡಪ್ಪ, ಅದಕ್ಕೋಸ್ಕರ ಇಷ್ಟೊಂದು ಚಿಂತೆ?
ಹಿಡಿದು ನೋಡರ ವ್ಯೂಹ ಭೇದಿಸಿ ಕಡಿಮೆ ವೈರಿಗಳ ರಣದೊಳಗೆ ಕೆಳಕಿದರೆ ಕರಳುಗಳ ಬಗೆದಿಡುವೆ ರಣದೊಳಗೆ ಕೆಳಕಿದರೆ ಕರುಳುಗಳ ಬಗೆದಿಡುವೆ ಬಿಡೈ ಚಿಂತೆಯನ್ನು ತಡವು ಮಾಡಿದೆ ತಂದೆ ಪಾರ್ಥನ ದಯವೊಂದಿದ್ದರೆ ಇಂದಿರೇಶನೇ ತಾನೇ ಬರಲಿ ದೊಡ್ಡಪ್ಪ ತಂದೆ ಪಾರ್ಥನ ದಯವೊಂದಿದ್ದರೆ ಇಂದಿರೇಶನೇ ತಾನೇ ಬರಲಿ ದೊಡ್ಡದೊಳಗೆ ಕೆಳಕಿದರೆ ಕರುಳುಗಳ ಬಗೆದಿಡುವೆ ದೊಡ್ಡಪ್ಪ ಕಾಲಿಂದೊದಗಿದೆ ಕೂಳರಂಗೆಲ್ಲ ಕಾಲ ವಿಕ್ರಮ ತೆರೆದಲ್ಲಿ ನಾನು ಕಾಲಿಂದೊದಗಿದೆ ಕೂಳರಂಗೆಲ್ಲ ಕಾಲ ವಿಕ್ರಮ ತೆರೆದಲ್ಲಿ ವೈರಿಗಳೆದೆಳೆದು ಲೀಲಾಜಾಲದಿ ಬರುವೆನ್ನ ಲೀಲಾಜಾಲದಿ ಬರುವೆನ್ನ ಲೀಲಾಜಾಲದಿ ಬರುವೆನ್ನ ದೊಡ್ಡಪ್ಪ ದೊಡ್ಡಪ್ಪ ಅದಕ್ಕೋಸ್ಕರ ಇಷ್ಟೊಂದು ಚಿಂತೆ ನಾನು ಆ ವ್ಯೂಹವನ್ನು ಭೇದಿಸುವನು ನನಗೆ ಅವಶ್ಯಕತೆ ಮಾಡಿಕೊಡು ಬಾಪು ಅಭಿಮನ್ಯು ಬಾಪು ನೀವು ನಮ್ಮ ವಂಶದ ಕುಮಾರ ಗೌರವನು ಕುಮಾರ ಕುಮಾರ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ಹಾಗೆ ನಾವೆಲ್ಲರೂ ಜೀವಿಸಿದ್ದು ನಿನ್ನನ್ನು ಚಕ್ರವ್ಯೂಹದಲ್ಲಿ ಕಳಿಸುವುದು ಸಾಧ್ಯವಾಗದು. ದೊಡ್ಡಪ್ಪ ನಾನು ಚಿಕ್ಕವೇನೆಂದು ಈ ರೀತಿಯಾಗಿ ಹೇಳ್ತಿರುವೆಯಾ? ನಿನ್ನ ಕಡುಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಾಗಿರಬಹುದು, ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜ ಚಿರಪ್ರಕಾಶಮಾನವಾಗಿ ಜಾಜ್ಯಲ್ಮಾನವಾಗಿ ಈ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನಾಗಿ ಪಡೆದ ವೀರ ಧನಂಜಯನು ಅಭಿಮಾನದಿಂದ ತಲೆಗುವನು. ವೀರ ಪ್ರಸವವಾದ ಸುಭದ್ರೆಯು ಆನಂದ ಭಾಷೆಯೊಳಗನು. ಯೋಗ್ಯ ವಸಾರವು ದೊರೆತಾಗ ಧೈರ್ಯದಿಂದ ಹೋರಾಡುವುದು ಕ್ಷಾತ್ರದ ನೇಮ. ಮರಣ ಕಂಚಿ ಶತ್ರು ಸಂಹಾರಕ್ಕಾಗಿದ್ದ ಈ ಖಡ್ಗದಿಂದ ಕಾಯಿ ಪಲ್ಯಗಳನ್ನು ಕತ್ತರಿಸ್ತಾ ಕೂರುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ವ್ಯೂಹ ಪದ್ಧತಿಯನ್ನು ತಿಳಿದು ನನಗೆ ಅವಶ್ಯಕತೆ ಮಾಡಿಕೊಡು ದೊಡ್ಡಪ್ಪ. ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂದು. ಅಗ್ರಜ ಅಭಿಮನ್ಯುನ ಪ್ರಾರ್ಥನೆಯನ್ನು ತಿರಸ್ಕರಿಸಬೇಡ. ನಾನು ಸೈನ್ಯದೊಂದಿಗೆ ಹೋಗಿ ಅಭಿಮನ್ಯುವನ್ನು ಸಹಾಯಕನಾಗಿ ನಿಲ್ಲುವೆನು. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವು ಒಳಗೆ ನುಗ್ಗಿ ವ್ಯೂಹವನ್ನು ಭಿನ್ನ ಭಿನ್ನ ಮಾಡುವೆವು. ಈ ಆಪತ್ಕಾಲದಲ್ಲಿ ಒಗೆದಿರುವ ಸಹಾಯವನ್ನು ಮರೆಯಬಾರದು. ಹಾಗೇ ಆಗಲಿ ಭೀಮಸೇನ. ಈ ಪ್ರಿಯಪಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಟ್ಟಿರುವೆನು. ಆಯ್ತು ಅಗ್ರಜ. ಯುದ್ಧ ರಂಗದಲ್ಲಿ ನೀನಿವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಬಂದು ಇವನನ್ನು ಸೇರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಬಾ. ದ್ರೋಣರ ಚಕ್ರವ್ಯೂಹಗಳು ನಿನ್ನ ಪಾಲಿಗೆ ಪುಷ್ಪವ್ಯೂಹಗಳಾಗಲಿ. ದೊಡ್ಡಪ್ಪ ನಿಮ್ಮೆಲ್ಲರ ಆಶೀರ್ವಾದ ನನ್ನ ವಜ್ರ ಕವಚದಂತೆ ರಕ್ಷಿಸಲು ನನಗೆ ಭಯವೇನೆಯಲ್ಲಿ ನನ್ನ ಆಶೀರ್ವಾದಿಸು ದೊಡ್ಡಪ್ಪ. ಹೋಗಿ ಬಾ ಕುಮಾರ. ದೊಡ್ಡಪ್ಪ ಕುಮಾರ ಸೇಡಿಗೆ ಸೇಡು, ಮೈಗೆ ಮೈಯೇ. ವೀರ ಧನಂಜಯ ಹೇಳಿದ ತಂದೆಯು ಭಯವೇನೆಂಬುದ ನಾನರಿಯೇ, ಭಯವೇನೆಂಬುದ ನಾನರಿಯೇ, ಭಯವೇನೆಂಬುದ ನಾನರಿಯೇ. ದೊಡ್ಡಪ್ಪ ದ್ರೋಣರ ಚಕ್ರ ವ್ಯೂಹವೇ ವೀರಗಣೆಯ ನಾಮೆರವೆ, ವೀರಗಣೆಯ ನಾಮೆರವೆ, ವೀರಗಣೆಯ ನಾಮೆರವೆ. ಮೆಚ್ಚಿಸಿ ಭಾಷೆ ಪದಾರ್ಥವ ಪಡೆದ ಇವನನ್ನೇ. ರುದ್ರನು ಮೆಚ್ಚಿಸಿ ಭಾಷೆ ಪದಾರ್ಥವ ಪಡೆದ ಪಾರ್ಥನ ಕುವರನ್ನೇ. ನಿನ್ನಯ ಶೌರ್ಯವು ಮಡಗಲಿ ಬರುವರು ಮಡಗಲಿ ಸುರಗುಣವು. ನಿಮ್ಮ ಶೌರ್ಯವು ಮಡಗಲಿ ರಣದಲ್ಲಿ ಮಡಗಲಿ ಸುರಗುಣವು. ಕೌರವ ವೀರರ ಹೃದಯ ಬೇದಿಯ ಎಣ್ಣೆಯ ದಂಡ ಕಾರಣದೆ
ವೈರಿಗಳೇನೇ ನಡುಗುತ್ತಿದೆ ವಿಜಯಗ್ರಣಿಯ ನಾಮೆರವೆ ವಿಜಯಗ್ರಣಿಯ ನಾಮೆರವೆ ವಿಜಯಗ್ರಣಿಯ ನಾಮೆರವೆ ವೀರ ಧನಂಜಯ ಎನ್ನ ತಂದೆಯು ಭಯವೇನೆಂಬುದು ನಾಂಬರಿವೆ ಭಯವೇನೆಂಬುದು ನಾಂಬರಿವೆ ಭಯವೇನೆಂಬುದು ನಾಂಬರಿವೆ ನಡಪ್ಪ ಹೋಗೋಣ ಬಾ ಕುಮಾರ. ಸುಂದರಿ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ನಾನು ನನ್ನ ಹೃದಯಾದ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಪ್ರಿಯ, ಅದು ಈ ದಿನ ಲಭಿಸಿತು. ಪ್ರಾಣೇಶ್ವರಿ, ನಿನ್ನ ದೇವರ ದರ್ಶನವೇನು ಹೊಂದಿದ್ದೆ? ಅವನ ಗರ್ಭ ನೀನೇನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ ಪ್ರಿಯ? ಪ್ರಾಣೇಶ್ವರಿ, ಪ್ರಾಣೇಶ್ವರ, ಮದನ ಮನೋಹರಿ ಸುಂದರಿನಾ ಮಧುರಾಶ್ರಿತ ನಯನ ಚಕೋರಿ ಮಂದಗಾಮಿನಿ ಹೃದಯ ವಿಹಾರಿ ನಾಟ್ಯಮಯೋ ಮನೆ ಕಿಳಿತ ಪ್ರಿಯಕರ
ವಿಶ್ವಾಸವೇ ನಿನ್ನದಾಗಿ ಇನ್ನು ನಿನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ. ಆಹಾ, ಪ್ರೇಮದಿ ಕರೆಯುವೆ ನಲಿಯುತ್ತಾ ನಗುತ್ತಾ ವಾರೆ ಪ್ರೇಯಸಿ ಹರುಷದಿ ಸರಸವನಾಡುತ್ತ ನಾವು ವಾರೆ ರೂಪಸಿ. ಕೋಗಿಲೆಯಾಗನ ಎಡೆಯ ನವಿಲಿನ ಮುಡಿಯ ಕೋಗಿಲೆಯಾಗನ ಎಡೆಯ ನವಿಲಿನ ಬಾಗಳಕ್ಕೆ ಪ್ರೇಮದ ಒಡಕೆ ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ ನಾನೇ 5 ಹೂಗಳಿಂದ ಕಟ್ಟಿದ ಈ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನಾಗು ಪ್ರಿಯ. ಪ್ರಾಣೇಶ್ವರ ನಗಬಾರದೆ? ನಗುತ್ತಿಲ್ಲವಲ್ಲ ಪ್ರಿಯ? ಮನಸ್ಸು ನನ್ನ ನಿನಗೆ ಬಯಸಿರುವೆ
ಸುಂದರಿ ನಗಬಾರದೆ ನಗ್ತಾ ಇದೆ. ಬಿಡುಮೋನ ಬಯಸಿರುವೆ ಸುಂದರಿ ನಾನಿನಗೆ ಓ ನಲ್ಲನೆ ಸರ್ವ ಕಂದ ಸುಂದರಿ ಮನಸೂರೆಗೊಂಡ ಮಧುಮತಿ ಮೃದುಭಾವದ ರೂಪಸಿ ಸುಂದರಿ ಸುಂದರ ಮನಸೂರೆಗೊಂಡ ಮಧುಮತಿ ಭಾವದ ರೂಪಸಿ ಭಾವಗೊಂಡ ಮಧುಮತೆ ಚಂದ್ರನ ನಾಚಿಸೋ ರಚಿಸತೆ ಸುಂದರ ಭಾವದ ರೂಪಸಿ ಚಂದ್ರನ ನಾಚಿಸೋ ರಚಿಸತೆ ಸುಂದರ ಭಾವದ ರೂಪಸಿ ನಿನ್ನ ಧ್ಯಾನ ಎಲ್ಲ ಮೌನ ಇರುವನಿ ನಿನ್ನ ಧ್ಯಾನ ಎಲ್ಲ ಮೌನ ಇರುವನಿ ಪ್ರಿಯಾ ಮನಸೂರೆಗೊಂಡ ಮಧುಪತಿ ಭಾವದ ರೂಪಸಿ ಸೂರೆಗೊಂಡ ಮಧುಮತಿ ಸುಗಾನದಲ್ಲಿ ಕೋಗಿಲೆಯೇ ತೋಟದಲ್ಲಿ ನೀನೆಯೇ ಗಾನದಲ್ಲಿ ಕೋಗಿಲೆಯೇ ತೋಟದಲ್ಲಿ ನೀನೆಯೇ ಎಲ್ಲ ಜ್ಞಾನ ಎಲ್ಲ ಮೌನ ನಿನಗೆ ನಾನು ನನಗೆ ನೀನು ಕಾಣಲೇ ಮನಸೂ
ಸೂರೆಗೊಂಡ ಮಧುಮತಿ ಮೃದುವಾದ ರೂಪಸಿ ಮನಸೂರೆಗೊಂಡ ಮಧುಮತಿ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವನ್ನಾದರೂ ನನ್ನನ್ನು ಕಳೆಯಬಾರದೆ? ಸುಂದರಿ, ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಬಂದು ನನ್ನನ್ನು ತಡೆಯಬೇಡ, ನಗುಮುಖದಿಂದ ಕಳುಹಿಸಿಕೊಡುವೆಯಾ? ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮರೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ದರಂತೆ. ಈಗ ನಾನು ನಿಮಗೆ ಸಹಾಯಕಳಾಗುವೆನು. ಆಗ ಸುಖಸವಿ ಪ್ರೇಮ ಬನದ ಕೋಗಿಲೆ ಉತ್ತರ. ಸುಖಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿನ ಗುವ ಚಂಚಲೆ ಇದೆ ನಾನಿನ್ನ ತೋಳಿದ ಬಡಗಲೆ. ಸುಖಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಕಲೆ. ಸುಖಸವಿ ಪ್ರೇಮ ಬನದ ಕೋಗಿಲೆ. ನಿನ್ನ ಈ ನೋಟಕ್ಕೆ ಮನವು ತಾಕೂಗಿದೆ. ನಿನ್ನ ಈ ನೋಟಕ್ಕೆ ಮನವು ತಾಗಿದ್ದಿದೆ. ಒಳೆವ ಕಣ್ಣೋಟಕ್ಕೆ ಮನಸ್ಸು ತಾಪಾಗಿದೆ. ಹೂವು ಮುಡಿದು ಕೂಗಿ ಜಡೆಯೋ, ಹೂವು ಮುಡಿದು ಕೂಗಿ ಜಡೆಯೋ ಬಾಳು ಬಳುಕುತ್ತದೆ. ಮಾತಾಳೆ ವಿರಹ ಬಾಧೆಯೇ. ಪ್ರೇಮ ಬನ್ನಂದ ಕೋಗಿಲೆ ಚಂಚಲೆ ನಾ ತಾಳಿದೆ. ಪ್ರಾಣೇಶ್ವರ, ಉತ್ತರ ಅದಾಗಿತ್ತು. ಈ ಕೋಮಲಾಸ್ತಗಳಿಗೆ ಯೋಗ್ಯವಾದ ಕಾರ್ಯದ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಂದ ಹೂಗಳಿಂದ ಎದೆ ಮೂಡಿಸಿ ರೂಪುಗೊಂಡ ರತಿ ಚಂಚಲ ಬಾಣಗಳನ್ನು ಹೂಡು. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಸಾರಿ ಎದೆಯಿರಿಸಲೇ? ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ ಅನಂಗ ರಾಜಲಕ್ಷ್ಮಿ. ನಿನ್ನ ಸಖಿಯರು ತಂದ ಹೂಗಳನ್ನು ಎದೆರಿಸಿ ಸರು ರೂಪಗೊಂಡ ರತಿ ಚಂಚಲ ಬಾಣಗಳನ್ನು ಹೂಡು. ಅಬ್ಬಬ್ಬಾ, ಸಾಕಿ ವಿನೋದ ಸರೋಜಾನನ ನಾವಲ್ಲೇ ನೈನ ಪ್ರೇಮಾರ್ಚನ ಪ್ರೇಮಾರ್ಚನ ಪ್ರೇಮಾರ್ಚನ
ರಾಜನಾಗಿ ಕಾಂತೆಯ ನೀಗಿ ಈ ರಾಜನೇತ್ರೆಯ ತಾಕೋಪವೇ ಆನಂದವ ಬಿಡೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಈ ರಾಜನೇತ್ರೆಯ ತಾಕೋಪವೇ ಆನಂದವ ಬಿಡೆ ನಾ ಬೇಡುವೆ ನಾ ಬೇಡುವೆ ನಾ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಭ್ರಮಕ್ಕೆ ಸಾಕಲಿ ಬರುವೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಭ್ರಮಕ್ಕೆ ಕರುಣ ಬರುವೆ ವೀರಜನೇತೆಯ ತಾಕೋಪವೇ ಆನಂದವ ಬೇಡೆ ನಾ ಬೇಡುವೆ ನಾ ಬೇಡುವೆ ನಾ ಭಾಮಿನಿ ಕೋಪ ತಾಳಲು ಶಾಪ ಭಾಮಿನಿ ಕೋಪ ತಾಳಲು ಶಾಪ ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ಇರಸತೆ ಇರಸತೆ ವೀರಸತೆಯನ್ನು ನೀರಾಜನೇತೆಯ ತಾಕೋಪವೇ ಆನಂದವ ಬೇಡೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನೀರಾಜನೇತೆಯ ತಾಕೋಪವೇ ಸುಂದರಿ ಸುಂದರಿ ಇದು ಉಪವಾಸ ಸಮಯವಲ್ಲ ಈಗಲೂ ನೀನು ನಗುತ್ತಿರುವೆ ಅಥವಾ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ ಹಾಸ್ಯಮಿಯಾದ ಕಲಾವಿದ ನೀನೇ ಉತ್ತರ ಹೇಳು ಹಾಗಲ್ಲ ಪ್ರಾಣೇಶ್ವರ, ನಾನು ನಿಜವನ್ನು ಹೇಳುವೆನು. ಇದುವರೆಗೂ ಹಾಸ್ಯಮಯಾದ ಗಾನಶೀಲಿಯಾದ ಉತ್ತರ ನೋಡಿದೆ, ಈಗ ವೀರಾಂಗನೆಯಾದ ವೀರಪತ್ನಿಯಾದ ಉತ್ತರ ನೋಡುವೆ. ಹೋಗು ತರುಣವೀರ, ಯುದ್ಧವು ಕ್ಷತ್ರಿಯನ ಧರ್ಮ, ನೀನ ಧರ್ಮವನ್ನು ಪಾಲನೆ ಮಾಡು. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ಉತ್ತರ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ನೀನೆ ವಸಂತ ನಾನೇ ಕೋಗಿಲೆ ನಾನೇ ಕೋಗಿಲೆ ನೀನೆ ವಸಂತ ಆ ಪಾತವಾಗಿ ದುಂಕಿ ಕನಕಂಗೆ ರೂಪತಿ ಬಂದರೆ
ನಾಗಮಕ್ಕೆ ಹೋಗಿಲೆ ಗಾಯನಕ್ಕೆ ವಸಂತ ನಾಗಮ ನಾನೇ ವಸಂತ ನೀನೆ ಕೋಗಿಲೆ ನಾನೇ ವಸಂತ ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಾರದೆ? ನನಗಾದರೂ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಪರಮೇಶ್ವರ. ಪ್ರಸನ್ನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಪತಿಯನ್ನು ಬೇಡ್ಕೊಳ್ಳಲಾರದ ಪತ್ನಿಯು ವೀರಾಂಗಣ ಎನಿಸಿಕೊಳ್ಳಬಲ್ಲವೇ? ನೀನು ನಿನ್ನ ಕರ್ತವ್ಯದಲ್ಲಿ ಸ್ಥಿರನಾಗು. ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸುವಳು. ಆಹಾ, ನಾನು ನೋಡುವುದು ಏನೆಂದು ಈಶ್ವರ, ಸಣ್ಣದ ಪತ್ತಿಗೆಳೆಯಲ್ಲಿ ಸಿರಿಸಿದ ಮಾರ್ಧವ, ಮಲ್ಲಿಗೆಯ ಮಾದರಿಯಲ್ಲಿ ಸಂಪಿಗೆಯ ಮಾಧುರ್ಯ, ಇಹಲೋಕ ಸಂಸಾರದಲ್ಲಿ ಧನ್ಯಳೋ ಉತ್ತರ ಧನ್ಯನು. ಪ್ರಾಣೇಶ್ವರ, ನೀವೇನು ಸಾಮಾನ್ಯರೇ? ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತು. ನೀವು ಕ್ಷತ್ರಿಯ ರತ್ನ. ಪ್ರಾಣೇಶ್ವರೇ, ಪ್ರಾಣೇಶ್ವರ, ಕಣ್ಣರಿನ ಕಂಡೆ ನನ್ನವ, ಕಣ್ಣರಿನ ಕಂಡೆ ನನ್ನವ, ನೀಗಿಸಲು ಬಾರೆ ನನ್ನ ದಾಹವ, ಕಣ್ಣರಿನ ಕಂಡೆ ನನ್ನವ. ಹಾನಿನ ಮರಿಚಿಕ್ಕಿ ನೀನಾದರೆ ಪ್ರೀತಿಯ ಸಾಗರದಿ ನಾ ತೇಲುವೆ, ಹಾನಿನ ಮರಿಚಿಕ್ಕಿ ನೀನಾದರೆ ಪ್ರೀತಿಯ ಸಾಗರದಿ ನಾ ತೇಲುವೆ, ಅತಿ ಮಧುರಾತರ ನವರಸಲೀಲ, ಅತಿ ಮಧುರಾತರ ನವರಸಲೀಲ, ನಾಚುತನಲ್ಲಿಯುತ್ತ ಈ ಬಾರೆ ಚೆಲುವೆ, ನಾಚುತನಲ್ಲಿಯುತ್ತ ಈ ಬಾರೆ ಚೆಲುವೆ, ಕಣ್ಣರೆ ನಾ ಕಂಡೆ ನಂದವ, ನೀಗಿಸಲು ಬಾರೆ ನನ್ನ ದಾಹವ, ಕಣ್ಣರೆ ನಾ ಕಂಡೆ ನಿನ್ನಂದವ. ಪ್ರೇಮದ ಹಲೆಯಲ್ಲಿ ನೀ ನಿಂತರೆ ಪ್ರೀತಿಯ ಸಾಗರದಿ ನಾ ತೇಲುವೆ, ಪ್ರೇಮದ ಅಲೆಯಲ್ಲಿ ನೀ ನಿಂತರೆ ಪ್ರೀತಿಯ ಸಾಗರದಿ ನಾ ತೇಲುವೆ, ಸವಿಗಾನದಿ ನನ್ನ ತಣಿಸಲು ಬಾ ಚೆಲುವೆ, ಸವಿಗಾನದಿ ನನ್ನ ತಣಿಸಲು ಬಾ ಚೆಲುವೆ, ನಾಚುತನಲ್ಲಿಯುತ್ತ ಈ ಬಾರೆ ಚೆಲುವೆ, ನಾಚುತನಲ್ಲಿಯುತ್ತ ಈ ಬಾರೆ ಚೆಲುವೆ, ಕಣ್ಣರೆ ನಾ ಕಂಡೆ ನಂದವ, ನೀಗಿಸಲು ಬಾರೆ ನನ್ನ ದಾಹವ, ಕಣ್ಣರೆ ನಾ ಕಂಡೆ ನಂದವ. ಉತ್ತರ, ಪ್ರಾಣೇಶ್ವರ, ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ವಿಜಯ ಮಾಲೆ ಭೂಷಿತನಾಗಿ ಆ ರಣಾಂಗಣ ಜಲ್ವಿ ಬಾರೆ ನೀನು ನಡಿದಾಡ ಬೇಡವಾ? ಸುಂದರಿ ಸುಂದರ, ಬಾರೇ ನಲಿದಾಡು ನಾಟ್ಯ ರಾಣಿ, ಬಾರೇ ನಲಿದಾಡು ನಾಟ್ಯ ರಾಣಿ, ಯೌವನ ತುಂಬಿದ
ಸೌಂದರ್ಯ ತರುಣಿ ಯೌವನ ತುಂಬಿದ ಸೌಂದರ್ಯ ತರುಣಿ ಈ ಬಳಿ ಬಾರೆ ರಚಿಸುತ್ತ ತೋರೆ ಈ ಬಳಿ ಬಾರೆ ರಚಿಸುತ್ತ ತೋರೆ ಶೃಂಗಾರಿ ವೈಯಾರಿ ಬಾ ಸುಂದರಿ ಶೃಂಗಾರಿ ವೈಯಾರಿ ಬಾ ಸುಂದರಿ ಬಾರೆ ನೀ ರೂಪಸೆ ಪ್ರೇಯಸೆ ಮನದಿ ಕಾಡುವ ಸೌಂದರ್ಯ ರೂಪ ಪ್ರಣಯ ಮಿಲನ ಅನುರಾಗ ಬಂದ ಮನದಿ ಕಾಡುವ ಸೌಂದರ್ಯ ರೂಪ ಪ್ರಣಯ ನಂದ ಅನುರಾಗ ಬಂದ ಪ್ರೇಮ ತರಸಿಯ ವೈಯಾರ ಚಂದ ಪ್ರೇಮ ತರಸಿಯ ವೈಯಾರ ಚಂದ ರತಿ ಸುಖ ತೋರೆ ಸಂತೋಷವ ಬೀರೆ ರತಿ ಸುಖ ತೋರೆ ಸಂತೋಷವ ಬೀರೆ ಬಾರೆ ಬೇಗ ತಾಳಲಾರೆ ವಿರಹ ವೇದನೆ ಬಾರೆ ಬಾರೆ ತಲಿದಾಡು ನಾಟ್ಯ ರಾಣಿ ಯೌವನ ತುಂಬಿದ ಸೌಂದರ್ಯದೋಣಿ ಯೌವನ ತುಂಬಿದ ಸೌಂದರ್ಯ ತರುಣಿ ಈ ಬಳಿ ಬಾರೆ ರಚಿಸುತ್ತ ತೋರೆ ಶೃಂಗಾರಿ ವೈಯಾರಿ ಬಾ ಸುಂದರಿ ತಾರಣಿ ರೂಪಸೆ ಪ್ರೇಯಸೆ ಮಾಡಲು ಸಿದ್ಧನಾಗಿರುವ ಕ್ಷತ್ರಿಯ ವೀರನೊಂದು ಸಾರಿ ನೋಡುವೆ. ನಿನ್ನ ಇಚ್ಛೆ ಅರ್ಜುನ. ರಣಭೂಮಿಯ ಪರಿಯ ವಿಜಯ ಜವದಳ್ವೇಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ಮಹಾಭೀಕರ ಜಯ ಧ್ವನಿಪರ ಸಹಸ್ರ ರೂಪಾಳು ಭಯಂಕರ ಮಹಾಭೀಕರ ಜಯ ಧ್ವನಿಪರ ಸಹಸ್ರ ರೂಪಾಳು ಭಯಂಕರ ಮಹಾರಥಿಕ ಬರು ಪದಾದಿ ಪರಿವೃತ ಮಹಾರಥಿಕ ಪರು ಪದಾದಿ ಪರಿವೃತ ಸಮಕ್ರಾರಿಪಟ ಸಮಕ್ರಾಂತ ವಿಜಯ ಜವದಳ್ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ಹೈತ ನಿವ ಹೈತ ದುರ್ಗ ಗಜ ಸಹಿತ ವಿಭವ ಮುದಿತ ಕಲಿತ ಹೈತ ನಿವ ಹೈತ ದುರ್ಗ ಗಜ ಸಹಿತ ವಿಭವ ಮುದಿತ ಕಲಿತ ತುಹಿನ ರೋಚಿ ಕುಲ ಮಹಾಪಿಲಿಕಿಲ ತುಹಿನ ರೋಚಿ ಕುಲ ಮಹಾಪಿಲಿಕಿಲ ನೃಪ ಭರಿತ ಕುರು ವಿಷಯ ಪರಿಕಲಿತ ನೃಪ ಭರಿತ ಕುರು ವಿಷಯ ಪರಿಕಲಿತ ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ಜವದಳ್ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ನಿನ್ನ ಇಚ್ಛೆ ಅರ್ಜುನ. ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡದ ಚಂಡಮಾರುತದಿಂದ
ಹುಲ್ಮಿಳಿತವಾದ ಸಾಗರದಂತೆ ಶೋಭಿಸುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನಿಗೆ ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾರಚೆಯನ್ನು ಪರಿಶೀಲಿಸುತ್ತಿದ್ದಾನೆ. ಅವನ ಹಿಂದೆ ಸಿಂಧೂರಾಜನಾದ ಶಕುನಿಯು ಜಯಗ್ರತನ ಬಲಗಡೆ ಒಂದೇ ವಿಧವಾದ ಚತುರೇಶ್ವರ ರಥಗಳಲ್ಲಿ ಕುಳಿತಿರುವರೇ ಕೌರವೇಶ್ವರನ 98 ಮಂದಿ ಸಹೋದರು. ಅವರ ಸಮ್ಮುಖದಲ್ಲಿ ದುರ್ಯೋಧನ ಮಕ್ಕಳು ಸಹ ಇರುವರು. ಇವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರೆಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತರು. ದ್ರೋಣನ ಪಾರ್ಶ್ವದಲ್ಲಿ ಫಲಕಲಾಧಾರೆಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮ. ಅಷ್ಟಾರ್ಥ ಶೋಭಿತ ರಥದಲ್ಲಿ ಶ್ವೇತವಸನಧಾರೆಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವೇಶ್ವರನ ಸೇನಾಧಿಪತಿ ಭೀಷ್ಮನು. ನರೆ ಗೂದಲಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಪಾರ್ಥ, ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಹೇ ಭೀಷ್ಮನ್ ಕುರು ಪಿತಾಮಹ, ನಿನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆ. ಆದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಹೇಗೆ ಮಿತ್ರ, ಏನಾಯಿತು? ಹೇಗೆ ವಿಚಲಿತನಾಗಿರುವೆ? ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ. ಪರಮಾತ್ಮ, ಅರ್ಜುನ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ, ಅರ್ಜುನ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಮತಿಹೀನ ನಾನಾದೆ, ಪಥವ ತೋರಿಸೋ ದೇವ. ಮತಿಹೀನ ನಾನಾದೆ, ಪಥವ ತೋರಿಸೋ ದೇವ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಗುರು ಬಾಂಧವರ ಶಿರ ಛೇದಿಸೆನ. ಪರಮಾತ್ಮ, ಗುರು ಬಾಂಧವರ ಶಿರ ಛೇದಿಸೆನ, ಗುರು ಬಾಂಧವರ ಶಿರ ಛೇದಿಸೆನ. ಪರಮಾತ್ಮ, ಗುರು ಬಾಂಧವರ ಶಿರ ಛೇದಿಸೆನ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ, ಸೆಣಸಾಡೆನ, ಸೆಣಸಾಡೆನ. ಏನು ಹೇಳಲಿ ಕೃಷ್ಣ? ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ. ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಂತೆ ಮುಖವು ಬಾಡುವುದು, ಅಂಗಾಂಗಳು ಅದುರುತ್ತಿರುವುದು, ನಾಲಿಗೆ ಒಣಗುತ್ತಿರುವುದು, ಗಾಂಡಿಯು ಕೈಯಿಂದ ಕಳಚಿತು. ಕೃಷ್ಣನ ನಾನು ನೋಡುತ್ತಿರುವುದು ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲಷ್ಟು ಜನರ ಧಮನಿಗಳಲ್ಲಿ ಭರತವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದ ಇವರು ಒದಿಸಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮತ್ವದ ಪದವಿಗಾಗಿ ಜ್ಞಾತಿವದಿಯನ್ನು ನಾನು ಮಾಡಲಾರೆ. ಮಿತ್ರ, ರಥವನ್ನು ಹಿಂದಿರುಗಿಸು, ನನಗೆ ಯುದ್ಧವು ಬೇಡ. ಅರ್ಜುನ, ಈ ವಿಷಮಾವಸಾರದಲ್ಲಿ ನಿನ್ನ ಮನಸ್ಸಿನಲ್ಲಿ ಇಂತಹ ಕಲ್ಮಶ ಭಾವನೆಗಳು ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಗಿ ಹೇಳಿ ಎಂಬ ನಿಂದೆಯನ್ನು ನೀನು ಸಹಿಸಲಾರೆ. ಮನೋದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ವಾಸುದೇವ, ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣನು ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು. ಪೂಜಾಹಾರದವರ ಮೇಲೆ ಬಾಣವನ್ನು ತೊಡುವುದೇ? ಅರ್ಜುನ, ಈ ಹ್ಯಾರನ್ನು ಯಾರು ವಧಿಸುವರು? ಹಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿಯುವುದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ಧರಿಸುವ ಹಾಗೆ ಆತ್ಮವು ಜೀರ್ಣವಾದ ದೇಹವೊಂದನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶೆವು. ಮರಣವು ದೇಶದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಇದರ ಸಲುವಾಗಿ ಎಂದಿಗೂ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನಾನು ನೀನು ಕೂಡ ಹಿಂದೆ ಅನೇಕ ಸಾರಿ ಜನಿಸಿರು, ಮುಂದೆಯೂ ಜನಿಸು. ಜನ್ಮ ಮೃತ್ಯು ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು ಪಾರ್ಥ. ಅವಶ್ಯಕವಾಗಿ ಆಗಬೇಕಾದುದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರಿತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಾಹ, ಶೈತ್ಯ, ಅಧಿಕ್ಯದಿಂದ ಸರ್ವಾಂಗಗಳು ನಿಶ್ಚೇಷಿತವಾಗು. ನಾನು ಹೇಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರು. ಏಳು ವಾಸುದೇವ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವೂ ಇಲ್ಲವೋ? ಅರ್ಜುನ, ಪಾರ್ಥ ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಪರವಲಂಬನವು ಅನರ್ಥಕಾರಿ. ಅರ್ಜುನ, ನೆನಪಿರಲಿ, ಇದು ಧರ್ಮ ಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಕ್ಷತ್ರಿಗಳು ಹೇಡಿ ಎಂದು ಅಳಿಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಈ ಮನೋವಿಕಾರವನ್ನು ಬಿಟ್ಟು ಸ್ವಧರ್ಮವನ್ನು ಪಾಲನೆ ಮಾಡು. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ. ಸರ್ವರ ನಿಂದೆಗೂ ಪಾರ್ಥನು, ಸರ್ವರಿಂದಲೂ ವರ್ಜಿತನು. ಅವಶ್ಯಕವಾಗಿ ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧ ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶನವೋ ಅಥವಾ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟರಾಗದಂತೆ ನನಗೆ ಒಂದು ದಾರಿಯನ್ನು ತೋರಿಸು ದೇವ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನುಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಕರ್ಮ ಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ವಾಸುದೇವ, ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನಿಸಿರುವು, ಮುಂದೆಯೂ ಜನಿಸು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾವು ಜನ್ಮ ಜರ ಆಯ್ತು. ಅವ್ಯಾತ್ಮಕನು, ಪಂಚಭೂತಗಳಿಗೆ ಹೊಡೆಯನು. ಯಾವಾಗ ಅಧರ್ಮವು ಉದ್ಧಾರವಾಗುವುದೋ, ಧರ್ಮವು ಪತನವಾಗುವುದು, ಆಗ ನಾನು ಭೂಮಿಗೆ ಜನ್ಮಗ್ರಹಣ ಮಾಡುವುದು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇವು ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸುಜಾಮ್ಯಂ ಪರಿತ್ರಾಣಾಯ ಸಾಧೂನಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ. ಅರ್ಜುನ, ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಖಂಡಿಸು ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ, ದರಿದ್ರೆನಿಸಿ ವಿಶ್ವ ಜಗತ್ತನ್ನು ಅರ್ಜುನ, ನಾನು ಮಾಯಾರೂಪಿ, ವಿಶ್ವ ಜಗತ್ತನ್ನು ಧಾರಣೆ ಮಾಡುವನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ರಾಜಪಥದ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವನು.
ಬಹುರೂಪಾತ್ಮಕವಾಗಿ ಪ್ರಪಂಚದ ಉದಯ ಪ್ರಳಯ ಉದಯ ವಿನಾಶಕ್ಕೆ ನಾನೇ ಕಾರಣ. ಸರ್ವಶ್ರೇಷ್ಠನು ಸರ್ವಾಂತರ್ಯಾಮಿಯೂ ಆದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯ ಚಂದ್ರ ಕ್ರಾಂತಿಯು ನನ್ನದು. ವೇದಗಳಿಂದ ಓಂಕಾರವು ನಾನು, ಮನುಷ್ಯರಲ್ಲಿನ ಪೌರುಷವು ನನ್ನದು. ಸಮಸ್ತ ಭೂತಗಳ ಆಧಿಕಾರ ನಾನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮವು, ಪರ್ವತದಲ್ಲಿ ಮೆರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ. ಅದರಲ್ಲೊಂದಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ಅರ್ಜುನ, ಕಾಲ ಸ್ವರೂಪನು ನಾನು. ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಯೋಧರನ್ನು ಒಂದೇ ಸಾರಿ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಡುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನಗೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡೆಯುವೆ ಪಾರ್ಥ. ತಥಾಸ್ತು ಪಾರ್ಥ. ಎಂತಹ ಭಯಾನಕ ರೂಪವಿದು. ಗದೆ ಗದೆ ಮಾನವ ಚಕ್ಷುಗಳಿಂದ ನೋಡಲಾರೆನು ಪ್ರಭು. ಎನ್ಮಲವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರ ಚಿತ್ತವಾಯ್ತೇ ದೇವಾ. ಕಿಂಕರರ ಪೊರೆಯೋ ಕರುಣಾ ಸೌಮ್ಯ ರೂಪವ ತೋರೋ. ಶರಣೋ ಶರಣೋ ಗಿರಿದಾರಿ ಗಿರಿದಾರಿ. ಶರಣರ ಪೊರೆಯೋ ಜೀವನ ನಿಧಿಯೇ. ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸುನಿ ರಾಧಾರಮಣ, ಮುಕ್ತಿಯ ಕರುಣಿಸುನಿ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣಕ್ಕೆ. ಜೋಡಿಸಿ ಕರಗಳ ಬೇಡುವೆ ಚರಣಕ್ಕೆ. ಮಾಡು ಕೃಪೆಯನು ಪಾಮರನೆನ್ನೊಳು. ಮಾಡು ಕೃಪೆಯನು ಪಾಮರನೆನ್ನೊಳು. ಭೀಕರ ರೂಪದ ಬೇಗೆಯ ಸಹಿಸೆ. ಪರಮಾತ್ಮ, ಭೀಕರ ರೂಪದ ಬೇಗೆಯ ಸಹಿಸೆ. ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸುನಿ ರಾಧಾರಮಣ, ಮುಕ್ತಿಯ ಕರುಣಿಸುನಿ ಕರುಣಿಸುನಿ ಕರುಣಿಸುನಿ. ಎಂತಹ ಭಯಾನಕ ರೂಪವಿದು. ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು ಪ್ರಭು. ಕೈ ಕಾಲುಗಳು ಕಂಪಿಸುತ್ತಿರುವುದು, ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳು ನೆಬ್ಬಿಸುವ ಸುಧಾಮಧುರವಾದ ನಿನ್ನ ಮಂದಹಾಸವನ್ನು ತೋರಿಸು. ಭಯವನ್ನು ಬಿಡು ಪ್ರಾಣಸಖ.
ಶಂಭು ಚಕ್ರ ಗದಾಶೋಭಿತವಾಗಿ ನನ್ನ ಸೌಮ್ಯಮೂರ್ತಿಯ ದರ್ಶನ ಮಾಡು. ಸಾಗರದ ಮಧ್ಯದಲ್ಲಿ ನಡೆಯುವ ಗಂಭೀರ ಜಲರಾಶಿಯಂತೆ ನಿನ್ನ ಹೃದಯವು ಶಾಂತವಾಗಲಿ. ನಿನ್ನ ನೌಕೆಯು ಪ್ರದವಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನೇ ಕರುಣಾಧಾರವನ್ನಾಗಿ ನಿಂತಿರು. ಅರ್ಜುನ, ತೆಗೆದುಕೋ ಗಾಂಡಿಗವನು, ಮೊಳಗಿಸುವ ಸಮರಗೀತೆಯನ್ನು. ದೇವ, ನನ್ನ ಮನಸ್ಸಿನ ಸಂಶಯವು ನಿರ್ವೃತ್ತವಾಯಿತು. ನಿನ್ನ ಆಜ್ಞೆಯಂತೆ ಗಾಂಡ್ಯವನ್ನು ಧರಿಸಿ ಯುದ್ಧಕ್ಕೆ ಸಿದ್ಧನಾಗಿರುವೆನು. ಆತ್ಮಲಿಂಗ ನಿಜ ರೂಪ ಮುರುಗವೈ ಸತತ ವಿನುತ ಭಾಗನೇನ ಜಗದೇವ ಖ್ಯಾತ ಶಾಂತನೇನ ಜಗದೇವ ಖ್ಯಾತ ಪ್ರೀತಿ ತೋರು ಜಯ ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ ಜಯ ಆತ್ಮಲಿಂಗ ನಿಜ ರೂಪ ಮುರುಗವೈ ಸತತ ವಿನುತ ಮಂಗಳಲಿಂಗ ನಿಜ ರೂಪ ಹರವೈ ಸತತ ವಿನುತ ರಂಗಭೂಮಿ ಸಲಹೋ ಕೃಪಾಂಗ ರಂಗಭೂಮಿ ಸಲಹೋ ಕೃಪಾಂಗ ಅಂಗಜಾನು ಜಯ ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ ಜಯ ಆತ್ಮಲಿಂಗ ನಿಜ ರೂಪ ಕುತುರವೈ ಸತತ ವಿನುತ ಜಯ ಜಯ ಪಾರ್ವತಿ ಹರ ಹರೇ ಪಾರ್ವತಿ महाराज के महाराज के महाराज के महाराज के महाराज के महाराज के श्री कृष्ण परमात्मा के श्री कृष्ण परमात्मा के श्री कृष्ण परमात्मा के जय वंदे मातरम वंदे मातरम वंदे मातरम।